ಮಕ್ಕಳಿಗೆ ಕೂಡ ನಾವು ವಿಶೇಷವಾಗಿ ಗಮನ ಕೊಟ್ಟಿದ್ದೀವಿ. 0 ರಿಂದ 17 ವರ್ಷದ ಮಕ್ಕಳಿಗೆ ಎಷ್ಟು ಜನರಿಗೆ ಆಗ್ತಾ ಇದೆ ಅಂತ ಪಾಸಿಟಿವಿಟಿ ಖಂಡಿತ 5 ರಿಂದ 10.7% ಅಷ್ಟು ಆಗಿದೆ. ಆದರೆ ಯಾವುದೇ ರೀತಿಯ ತೀವ್ರತೆ ಕಂಡು ಬಂದಿಲ್ಲ. ಅದು ಒಂದು ಸಮಾಧಾನಕರವಾದಂಥ ವಿಚಾರ. ಇದನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ, ಗಮನ ಕೊಡುವಂಥದ್ದು ಮತ್ತು ಅವ್ರ ಮೇಲೆ ನಿಗಾ ಇಡುವಂಥದ್ದು. ಇನ್ನೂ ಒಂದು ವಾರ ಕಾಲ, ಈ ಶುಕ್ರವಾರದವರೆಗೂ ಕೂಡ ಗಮನಿಸ್ಕೋಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮತ್ತೆ ಶುಕ್ರವಾರ ಮತ್ತೆ ಕೆಲವೇ ಕೆಲವರು, ಇಷ್ಟು ಜನ ಸೇರದೇ ಇದ್ದರು, ಕೆಲವರು ಮಾತ್ರ ನಾವು ಸೇರಿ ಸಭೆಯನ್ನು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮುಂದಿನ ಕ್ರಮಗಳು ಯಾವ ರೀತಿ ತಗೋಬೇಕು ಅಂತೇಳಿ ಸ್ಪಷ್ಟ ಚಿತ್ರಣ ನಮ್ಮ ಮುಂದೆ ಇರುತ್ತೆ. ಅವತ್ತು ನೋಡಿ ನಾವು ಶುಕ್ರವಾರ ದಿವಸ ಕ್ರಮಗಳನ್ನು ತೆಗೆದುಕೊಳ್ತೀವಿ. ಇವತ್ತು ಹೆಚ್ಚುವರಿ ಯಾವುದೇ ಕ್ರಮ ತಗೊಂಡಿಲ್ಲ ಸರ್, ಹೆಚ್ಚುವರಿ ನಿರ್ಬಂಧ ಯಾವುದೂ ಇಲ್ಲ? ಇಲ್ಲ, ಕ್ರಮಗಳ ಬಗ್ಗೆ ಅಲ್ಲ. ಇವತ್ತು ಸಭೆ ಭಾಳ ಸ್ಪಷ್ಟವಾಗಿತ್ತು. ನಮ್ಮ ಆರೋಗ್ಯ ಇಲಾಖೆಯಲ್ಲಿ, ಆರೋಗ್ಯ ವ್ಯವಸ್ಥೆಗಳಲ್ಲಿ ಏನು ಸಿದ್ಧತೆಗಳು ಮಾಡಿಕೊಂಡಿದ್ದೀವಿ, ಮುಂದೆ ಯಾವ ರೀತಿ ಈ ಪ್ರಭೇದವನ್ನು ನಿಯಂತ್ರಣ ಮಾಡಬೇಕು, ಯಾವ ರೀತಿ ವ್ಯವಸ್ಥೆಗಳನ್ನು ಇನ್ನೂ ಅಚ್ಚುಕಟ್ಟಾಗಿ ಜನರಿಗೆ ಏನೆಲ್ಲ ತಲುಪಿಸ್ಬೇಕು, ಆರೈಕೆ ಮಾಡಬೇಕು, ಕ್ವಾರಂಟೈನ್ ಮಾಡಬೇಕು, ಐಸೋಲೇಷನ್ ಮಾಡಬೇಕು, ಟ್ರೀಟ್ಮೆಂಟ್ ಬಗ್ಗೆ ಹೇಗೆ, ಈ ರೀತಿಯ ಎಲ್ಲ ಪ್ರಕಾರಗಳು ಕೂಡ ಚರ್ಚೆ ಆಗಿ ಎಲ್ಲದಕ್ಕೂ ಕೂಡ ಸಲಹೆ ಸೂಚನೆಯನ್ನು ಮಾರ್ಗದರ್ಶನವನ್ನು ಮಾಡುವ. ಇವತ್ತಾಗಲಿಲ್ಲ, ಫ್ರೈಡೇ ಬಹುಶಃ ಶುಕ್ರವಾರದ ದಿವಸ ಅದರ ಬಗ್ಗೆ ಎಲ್ಲ ಚರ್ಚೆ ಆಗ್ಬೋದು. ಗೊತ್ತಿಲ್ಲ ನನಗೆ, ನಿಮ್ಮ ಪ್ರಕಾರ ಗುಡ್ ನ್ಯೂಸ್ ಯಾವುದು ಬ್ಯಾಡ್ ನ್ಯೂಸ್ ಯಾವುದು ನನಗೆ ಗೊತ್ತಿಲ್ಲ. ನಾನು ಆರೋಗ್ಯ ಸಚಿವನಾಗಿ ನ್ಯೂಸನ್ನು ಕೊಡ್ತೇನೆ. ನನಗೆ ಗುಡ್ ನ್ಯೂಸ್ ಯಾವುದಪ್ಪ ಅಂದರೆ, ಯಾವಾಗ ಕೋವಿಡ್ ಕಡಿಮೆ ಆಗ್ತದೆ ಅದು ನನಗೆ ಗುಡ್ ನ್ಯೂಸ್. ಇಲ್ಲ ಇಲ್ಲ, ನಮಗೆ ಪರ್ಫೆಕ್ಟ್ ಕೋಆರ್ಡಿನೇಷನ್ ಇದೆ. ನಮ್ಮ ಹಿರಿಯ ಸಚಿವರು ಅದೇನಿಲ್ಲ, ಇವತ್ತು ನೋಡಿ ಟಾಸ್ಕ್ ಫೋರ್ಸ್ ಕಮಿಟಿಯ ಹಿರಿಯ ಸದಸ್ಯರವರು ಮಾನ್ಯ ಅಶೋಕ್ರವರು ನಮಗೆಲ್ಲ ಕೂಡ ಭಾಳ ಹಿರಿಯ ಸಚಿವರಿದ್ದಾರೆ. ಅಲ್ಲಿ ಅವರು ಕೃಷ್ಣಾದಿಂದ ಭಾಗವಹಿಸಿದ್ರು. ನಾನು ಮನೆಯಲ್ಲಿದ್ದ ಗೊತ್ತಿಲ್ಲ. ಸೊ ನಾನು ಮುಖ್ಯಮಂತ್ರಿಗಳು, ಈಗ ಅದಾದ್ಮೇಲೆ ಇನ್ನೊಂದು ಸಭೆ ಇತ್ತು, ನಾನು ಹೊರಗಡೆ ಬರೋದು ತಡ ಆಗಿದೆ. ಈಗ ನೋಡ್ರಿ, ನಮ್ಮ 4 ಜನದಲ್ಲಿ ಯಾರಾದರೂ ಕೊಡ್ಬೋದು, ಇವರೇ ಕೊಡಬೇಕು ಅಂತಿಲ್ಲ. ಎವ್ರಿ ಡೇ ಬ್ರೀಫಿಂಗ್ ನಾನೇ ಕೊಡ್ತೀನಲ್ವಾ. ಇವತ್ತು ಅವರು ಹಿರಿಯ ಸಚಿವರು ಕೊಟ್ಟಿದ್ದಾರೆ, ಅದರಲ್ಲಿ ವೈ ಆರ್ ಯು ಬಾಧೆ? ಈಗ ಒಂದ್ನಿಮಿಷ ಕೇಳಿಯಪ್ಪ, ಈಗ ನಾನು ಕೊಡೋ ಉದ್ದೇಶ ನಿಮ್ಗೆ ಇರಲಿಲ್ಲ, ಆದರೆ ತಾವೇ ಹೇಳಿ ಕಳಿಸಿದ್ರಿ ಹೆಲ್ತ್ ಮಿನಿಸ್ಟರ್ ಬಂದು ಕೊಡಬೇಕು ಅಂತ, ಆ ಕಾರಣಕ್ಕೆ ನಾನು ಬಂದೆ. ಇಲ್ಲ ಅಂದ್ರೆ ನಾನು ಇವತ್ತು ಕೊಡ್ತಾ ಇರಲಿಲ್ಲ. ನಾನೇನು ಹೇಳಿದ್ದೀನಿ ಅಂದರೆ, ಐ ಸಿ ಎಂ ಆರ್ನ ಗೈಡ್ಲೈನ್ಸ್ ಏನಿದೆ ಅದರ ಪ್ರಕಾರ ಮಾಡ್ಕೊಂಡು ಹೋಗ್ಬೇಕು ಅಂತ ಸಿ ಎಂ ಅವರು ಹೇಳಿದ್ದಾರೆ, ಅದರಂತೆಯೇ ನಾವು ಮಾಡ್ತಾ ಇದ್ದೀವಿ. ಮಾನ್ಯ ಅಶೋಕ್ರವರು ಹೇಳಿರೋದು ಅದೇ ರೀತಿ, ಎಲ್ಲವೂ ಕೂಡ ಸರಿ ಇದೆ. ನೀವೇ ಅದನ್ನು ಯಾಕೋ ಹುಡುಕಕ್ಕೆ ಹೋಗ್ತಾ ಇದ್ದೀವಿ.